ಬಂದ ಮುಖ್ಯ ಉದ್ದೇಶವನ್ನು ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿರುವನು. ನೀವು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ವಿಪತ. ಕುರು ಪಾಂಡವರ ಭವಿಷ್ಯ ರಾಜ್ಯ ಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾದ್ರಿಂದ ಮುಂದೊಂದು ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ ಮುಂತಾದ ಭಾವನೆಗಳನ್ನು ತ್ಯಜಿಸಿ ಅನುಗ್ರಹಿಸಬೇಕು. ಈ ಭಾರತ ಭೂಮಿಯಲ್ಲಿ ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವರು ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಮಾತೃಭೂಮಿಯನ್ನು ತೋರಿಸುವರು, ಇವೆರಡರಲ್ಲಿ ನೀವೇ ನಿರ್ಣಯಿಸಬೇಕಾಗಿದೆ. ಕಪಟದೂತದಲ್ಲಿ ಪರಾಜಿತರಾದ ಧರ್ಮಶೀಲರು ಸತ್ಯವಂತರೂ ಆದ ಪಾಂಡವರು ತಮ್ಮ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ದೀರ್ಘ ವೈರತ್ವವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಜನ, ಲಕ್ಷ ಗೃಹದಾನ, ಕಪಟದೂತ, ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ವಸ್ತ್ರಾಭರಣ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ಅರ್ಧ ರಾಜ್ಯಕ್ಕಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸುಮಯವನ್ನು ಹೊರತುಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಇವರ ಸಂದೇಶದೊಡನೆ ಸುಯೋಧನ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಸುಯೋಧನ ಗುರುಕುಲಕ್ಕೆ ಗುರು ದ್ರೋಣರೇ, ಸುಯೋಧನ ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಹಠಾತ. ಸುಯೋಧನ ಅರಸು ಕುಲ ಧರ್ಮ ನಶಿಸುದೆ ಮಹಾರಾಜ. ಸುಯೋಧನ ಅರಸು ಕುಲ ಧರ್ಮ ನಶಿಸುದೆ ಮಹಾರಾಜ. ಧರಣಿಯಾಳಿದವರೆಲ್ಲ ಮರಳಿ ಬರರೋ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸುಯೋಧನ ಸಂಧಿ ಬೇಡಲು ಬಂದ ರಾಯಭಾರಿ. ಸುಯೋಧನ ಸಂಧಿ ಬೇಡಲು ಬಂದ ರಾಯಭಾರಿ, ಭರತ ವಂಶ ಕುಲಂತಕನಲ್ಲವಯ್ಯ. ಸುಯೋಧನ ಯಮಸುತ ಭೀಮಾರ್ಜುನನ ಕುಲ ಸಹದೇವ. ಸುಯೋಧನ ಯಮಸುತ ಭೀಮಾರ್ಜುನನ ಕುಲ ಸಹದೇವ. ಸಾಮಾನ್ಯರೆಂದರಿತು ದುಡುಕಬೇಡ, ಸಮಭಾಗವನಿತ್ತು ಸುಖದಿ ಬಾಳೋ ಸುಯೋಧನ. ನನ್ನೀ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾಯಿತು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಧೃತರಾಷ್ಟ್ರಪ್ರಿಯ ಪುತ್ರರೇ, ದ್ರೋಣಾದಿ ಪ್ರಮುಖರೇ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮನ ನಿಮ್ಮ ಮುಂದೆ ನಿರೂಪಿಸಿದ ರಾಜಕಾರ್ಯ ನೀವೆಲ್ಲರೂ ಕೇಳಿದಿರಲ್ವೇ? ಅದರಂತೆ ನಡೆಯುವರೆಂದು ನಂಬಿಕೆ. ವತ್ಸ ದುರ್ಯೋಧನ, ಶಾಂತಿ ಸಂಧಾನ ಸಮಯವನ್ನು ವ್ಯರ್ಥಗೊಳಿಸುವುದರಿಂದ ಮುಂದೆ ಅಮೃತವು ವಿಷವಾಗಬಹುದು. ನೀವು ಪಾಂಡವರು ಸಹೋದರಲ್ವೇ? ನಿಮ್ಮಲ್ಲಿ ವಿರೋಧವೇಕೆ? ಈ ದುರಭಿಮಾನವನ್ನು ಬಿಟ್ಟು ನೀವಿಬ್ಬರು ವಿಭೂತರಿನ ಬಾಳಿ. ಇದೇ ನನ್ನ ಅಭಿಮತ. ತಾತ, ನಿಮಗೇಕೆ ಯುದ್ಧದ ಚಿಂತೆ? ಸುಯೋಧನ ಗುರುಗಳೇ, ಹೇತಕ್ಕೆ ಹನುಜರೋ ಬಿಡು ಬಂತ, ಹೇತಕ್ಕೆ ಹನುಜರೋ ಬಿಡು ಬಂತ, ಕೊರುಪ ಹೇತಕ್ಕೆ ಹನುಜರೋ ಬಿಡು ಬಂತ. ಸಲ್ಲದು ವೈರ ಸಾಧಿಸದಿರು ಚಲ,
ಸಲ್ಲದು ವೈರ ಸಾಧಿಸದಿರು ಚಲ ಸ್ಥಿರವಲ್ಲ ವೈಭವ ಸ್ಥಿರ ವಿರಾಜ್ಯ ಸುಯೋಧನ ಸ್ಥಿರವಲ್ಲ ವೈಭವ ಸ್ಥಿರ ವಿರಾಜ್ಯ ಗರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ ಸುಯೋಧನ ಗರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ ರಾಜ್ಯವನ್ನಿತ್ತು ಸುಖದಿಂಬಾಳು ರಾಜ್ಯವನ್ನಿತ್ತು ಸುಖದಿಂಬಾಳು ಹೇತಕ್ಕೆ ಹನುಜರೋಳ್ ಬಿಡು ಬಂದ ಕೊರುಪ ಹೇತಕ್ಕೆ ಹನುಜರೋಳ್ ಬಿಡು ಬಂದ ಬಿಡು ಬಂದ ಬಿಡು ಬಂದ ಸುಯೋಧನ ಗುರುಗಳೇ ಸಂಧಾನಕ್ಕೆ ಬಂದವರನ್ನು ಸಮರೋಸ್ತಿಗಳನ್ನಾಗಿ ಮಾಡಬೇಡ. ಇದೀಗ ಬಂದ ಸುಸಮಯ ಹಠದಿಂದ ಅದನ್ನು ನಿರಾಕರಿಸಬೇಡ. ಪಾಂಡವರು ಅನ್ಯರೇ, ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ಈ ರಾಜ್ಯದ ಮೇಲೆ ನಿನಗೆಷ್ಟು ಅಧಿಕಾರವಿದೆಯೋ ಅಷ್ಟೇ ಅಧಿಕಾರ ಆ ಪಾಂಡವರಿಗೂ ಇದೆ. ಶ್ರೀಕೃಷ್ಣನ ಮಾತಿನಂತೆ ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಮತ. ಗುರುಗಳೇ, ನಿಮಗೇಕೆ ವಿಧಿ? ಓ, ಯಾರು ಮಾತನಾಡುತ್ತಿರುವವರು? ನನಗ ಉಪದೇಶ ಹೇಳುವುದರಲ್ಲಿ ನೀವು ಒಬ್ಬರು. ಎಡೆಯಲಿ ನಿಮ್ಮ ಅರಣ್ಯರೋಧನ. ಹೌದು ದುರ್ಯೋಧನ, ನನ್ನ ರೋಧನವು ಅರಣ್ಯ ರೋಧನವೇ. ನಿನ್ನಂತವರಿಗೆ ಉಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದರು. ಆದರೆ ಏನು ಮಾಡುವುದು? ಕೆಡುವವರನ್ನು ನೋಡಿದಾಗ ವಿವೇಕವನ್ನು ಹೇಳುವುದು ನಮ್ಮಗಳ ಕರ್ತವ್ಯ. ದುರ್ಯೋಧನ, ಗುರು ದ್ರೋಣರು, ಪಿತಾಮಹ ಭೀಷ್ಮರು, ಶ್ರೀಕೃಷ್ಣ ಪರಮಾತ್ಮರು ಹೇಳುವುದಕ್ಕಿಂತ ಹೆಚ್ಚಾಗಿ ನಾನು ಏನನ್ನೂ ಹೇಳಲಾರೆ. ಎಲ್ಲ ಸಾಮ್ರಾಜ್ಯವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಿಲ್ಲಬೇಕೆ? ನಿನಗಾಗಲಿ ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ದೋಷಗಳು ಕಂಡುಬರುವುದು. ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ತಕ್ಕದ್ದನ್ನೇ ಹೇಳಿದೆ. ಕೃಷ್ಣ, ದೂತನಾಗಿ ಬಂದಿರುವ ನೀನು ದೂತತ್ವವನ್ನು ಬಲು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಳಂಬರುವ ಬುದ್ಧಿ ಅನ್ನೋದು ಮಾತ್ರ ಈ ದುರ್ಯೋಧನಲ್ಲ, ಇದು ಶುದ್ಧ ಕ್ಷತ್ರಿಯನಂತ. ಸ್ವಾಭಿಮಾನತೆ ಕಳ್ಕೊಂಡಿರಲ್ಲ ಕೃಷ್ಣ, ಸ್ವಾಭಿಮಾನತೆ ಕಳ್ಕೊಂಡಿರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಂಕಾರದ, ದುರಾಶಯದ, ದುಸ್ಸಾಹವಾಸದ, ದುರಾಭಿಮಾನ. ವಿಚಾರ ಮಾಡಿ ನೋಡಿ ಕೌರವೇಶ್ವರ. ಸಾಕು ಮಾಡು ನಿನ್ನ ಕೊಡುತ್ತೋ. ಏನಂತೆ? ನಮ್ಮದು ದುರಾಗ್ರಹದ, ದುರಾಂಕಾರದ, ದುಸ್ಸಾಹಸದ, ದುರಾಶಯ ದುರಾಂಕರವೇ. ಆಗಲ್ಲ, ಹೇಳುವೆನು ಕೇಳು. ಕಂಡವ ಜಯಿಸಿ ಹರುಷದಿ ಕುರುಕುಲವ ಪರಿಪಾಲಿಸುತ್ತಿರ್ಪ ಎನಗದ ಖಂಡ ಭೀಮನ ಗುಂಡಿಗೆ ತಿಳಪಂತ ಗೈದ ಜನರು ಜನಿಗದಾರು ಸಾಟಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿದವೆಂಬದನುವ ಪಡೆದ ಈ ಕರ್ಣನಿಗದಾರು ಸಾಟಿ ಅಸಮ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿ ಸದಬಡೆವರು ಮಕುಟ ಮರ್ದನರ ಕೃಷ್ಣ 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 ಈ ಕೌರವೇಶನ್ನು ತಡೆಪಡಬೇಕೆಂದನಲ್ಲ ಆ ಬಂಡ ಭೀಮ, ಅದು ದುರಾಗ್ರಹ. ಲೋಕೈಕವೀರನಾದ ನನ್ನ ಮಿತ್ರ ಪಾರ್ಥನನ್ನು ವಧಿಸಬೇಕೆಂದನಲ್ಲ ಆ ನಿನ್ನ ಮಿತ್ರ ಪಾರ್ಥ, ಅದು ನಿಮ್ಮ ದುರಾಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತ ಕಪಟ ಸ್ನೇಹವನ್ನು ಬಯಸಿದರಲ್ಲ ಆ ಪಾಂಡವರು, ಅದು ನಿಮ್ಮ ದುಸ್ಸಾವಾಸ. ದುರ್ಯೋಧನ ದುಸ್ಸಾಹಸನ್ನು ಪುಡಿಗಾಯು ತಮ್ಮ ಧ್ವಜಪತಾಕೆ ನಾಶದ ಯೋಜನೆ ಮಾಡಿದರಲ್ಲ ಆ ಪಾಂಡವರು, ಅದು ನಿಮ್ಮ ದುರಾಗ್ರಹ. ನಾವೇ ಸಮರ್ಥರು, ನಾವೇ ಜಯಿಸಿದರು ಎಂದು ಹೆಮ್ಮೆ ಪಡುತ್ತಿರುವವರಲ್ಲ
ಆ ಪಾಂಡವರು ಅದು ನಿಮ್ಮ ದುರಾಶಾಯ. ಎಚ್ಚೇನ ಕೃಷ್ಣ, ನೀವು ಯಾರು ಏನ್ ಹೇಳಿದರು ಈ ಕೌರವನಿದ್ದಾರು ಚಲಿಸಲಾಗದು. ಅಣ್ಣನ ಮಾತುಗಳಲ್ಲೂ ನನ್ನ ಒಪ್ಪಲು ಕೃಷ್ಣ, ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಶಾಪ ತಾಳೆಯು ಇಂತಹ ಯೋಧ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಮತ್ತೊಮ್ಮೆ ಪಾಂಡವರ ವಿಜಯವನ್ನು ಎತ್ತಿದ ಚಿತ್ತವನ್ನು ಚತ್ತರಿಸಲು ಮತ್ತೊಮ್ಮೆ ಪಾಂಡವರ ವಿಜಯವನ್ನು ಎತ್ತಿದ ಚಿತ್ತವನ್ನು ಚತ್ತರಿಸಲು ಕ್ರಿಯೆಗಳು ಪರಿದೇಶವಾದರುತ್ತೇನೆ. ಶ್ರೀಹರಿ ಎಂಬರಿ ನೊಳಗಂಬವನ್ನು ಕೊನೆಗೈವೆ, ಶ್ರೀಹರಿ ಎಂಬರಿ ನೊಳಗಂಬವನ್ನು ಕೊನೆಗೈವೆ. ಅಚ್ಯುತಾನಂದನೆಂದೊಳಿಕೊಳ್ಳುವ ನಿನ್ನ, ಅಚ್ಯುತಾನಂದನೆಂದೊಳಿಕೊಳ್ಳುವ ನಿನ್ನ ಹುಚ್ಚು ಹೃದಯದ ಬೆಚ್ಚುವವರಲ್ಲ. ಕೆಚ್ಚದೆಯ ಕೌರವಗೆ ಹೆಚ್ಚು ಬೆಂಬಲವಿರುವುದು, ಕೆಚ್ಚದೆಯ ಕೌರವಗೆ ಹೆಚ್ಚು ಬೆಂಬಲವಿರುವುದು. ನಿನ್ನದೆತ್ತಿನ ಉತ್ತರೈವರ ಕ್ಷೇಮ ಸಚ್ಚಿಗೆರುವುದು ನಾವು ರೊಚ್ಚಿಗೆದ್ದೀವು. ಬರಿದಾಕೆ ಶ್ರೀಹರಿ ಎಂಬರಿ ನೊಳಗಂಬವರು ಕೊನೆಗೈವೆ, ಶ್ರೀಹರಿ ಎಂಬರಿ ನೊಳಗಂಬವರು ಕೊನೆಗೈವೆ. ಬರಿದಾಕೆ ಕೃಷ್ಣ, ಆ ನಿನ್ನ ಪಾಂಡವರ ಸೇನಾ ಸಮೂಹವನ್ನು ನಾವು ಆ ಬಂಡ ಭೀಮನ ಗುಂಡಿಗೆಯನ್ನು ಈ ದುಶ್ಯಾಸನನು ಸದಾ ಸಿದ್ಧನಿರುವನು. ಹೋಗು, ಆ ನಿನ್ನ ಇವರಿಗೂ ಸಮರವೇ ತಿಳಿಸಿಬಿಡು. ಮದುವೆ ನನ್ನ ವಿಪದ. ಆ ಅರ್ಜುನನಾಗಿ ತಿರದ ಹೊರತು ಈ ರಾಜನಿಗೆ ಸ್ಥಾನವು ಲಭಿಸುವುದಿಲ್ಲ. ಕೃಷ್ಣ ಚಲಿಸದೋ ರಾಧೇಯನ ಪಂಥ. ಕೃಷ್ಣ ಚಲಿಸದೋ ರಾಧೇಯನ ಪಂಥ. ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿವಿರೇಕೆ, ಮಾರಸಿಗರೆಂದೆನಿಸಿ ಕೃಷ್ಣ ದುರುಳ ಪಾರ್ಥನ ಶಿರವ ಅರಿವ ತನಕ ಶಾಂತಿಯೇ ಈ ಅಂಗಾದಿ ಪತಗೆ. ರಾಜೇಂದ್ರ, ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿ ಬಯಸುವುದು ಏನು ತನಗೆ ಸ್ವಾಭಾವಿಕವಾದದ್ದು. ಆದರೆ ನಮ್ಮಂತ ಸತ್ಯ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆ ಮಾತನಾಡುತ್ತಿರುವಲ್ಲ. ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಯತ್ನಿಸಿದೆಯಾ? ಇದು ನಿನ್ನ ಧರ್ಮವೇನೆಯ? ಕೃಷ್ಣ, ಧರ್ಮ ಅಲ್ಲದೋ ನಿನಗೆ ವಲ್ಲಭನೇ, ಸಲ್ಲದೋ ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ. ಸಲ್ಲದೋ ನಿನಗೆ ವಲ್ಲಭನೇ, ಬಾಮ ವಲ್ಲಭನೇ. ಪಾಂಡು ತಲೆಯರ ಹಿತವನ್ನು ಬಯಸುತ್ತ, ಪಾಂಡು
ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ರಾಮ ವಲ್ಲಭನೇ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆಯಲ್ಲವೇ? ಆ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಗೌರವಿಸುವುದಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟು ಮೇಲು. ಯದುಪತಿ, ಈ ನಿನ್ನ ಕುಟುಂಬ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ, ಒಪ್ಪಲಾರವು ಕೃಷ್ಣ. ಸರಿ ಸರಿ, ಬರೇಂಗಾದಿಪ ಸರಿಯಾದ ಮಾತುಗಳನ್ನು ಹೇಳಿದೆ. ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ಇವರೊಡನೆ ಮಾತನಾಡುವುದೆನಿಸುತ್ತ ದುರ್ಯೋಧನ ಕೃಷ್ಣ ಆದರೂ ಒಂದು ಮಾತನ್ನು ಹೇಳುವೆನು ಕೇಳಿರಿ. ಭಾರತ ಭೂಮಿ ಜಗೈಸಿ ದುರಾಜ, ಭಾರತ ಭೂಮಿ ಜಗೈಸಿ ದುರಾಜ, ಸಮಾನ ದೌರ್ಯದಲ್ಲಿ ವಿರಾಜಿಸುವ ಸಹೋದ ನಿರಾಕರಿಸದಿರೈ. ಭಾರತ ಭೂಮಿ ಜಗೈಸಿ ದುರಾಜ, ಜೈಸಿ ದುರಾಜ. ದುರ್ಯೋಧನ ಕೃಷ್ಣ ಕರೆದೀಗನಿ ಅನುಜಾತರ, ಕೃಷ್ಣ ಕರೆದೀಗನಿ ಅನುಜಾತರ, ತರೆ ನಿಂತು ಜಾತಿ ಪಡೆ ಸುಖಿ ಆಗುವೀರ, ತರೆಯ ನಿಂತು ಜಾತಿ ಪಡೆ ಸುಖಿ ಆಗುವೀರ. ವೈರವನೇ ನೀಗಿ ಸೈರಣೆಯ ತಾಳ, ವೈರವನೇ ನೀಗಿ ಸೈರಣೆಯ ತಾಳ, ಬಾಳೈಪಲು ಧರ್ಮ ನಿಂದ ಗುಣ ಹೊರಗುಣಿ ತನಗಿಸಿ. ಕೃಷ್ಣ ಬಾಳೈಪಲು ಧರ್ಮ ನಿಂದ ಗುಣ ಕಲಿತ ಕರುಣ ಭರಿತ ಹೊರಗುಣ ತನಗಿಸಿ. ಹೊರೈತಲೆಯ ಭಾರತ ಭೂಮಿ ಸಜೈಸಿ ದುರಾಟ, ಸಮಾನ ದೌತ್ಯ ಸಾಹಸದಲ್ಲಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ದುರಾಟ, ಜೈಸಿ ದುರಾಟ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು ಬಂಧು ಬಾಂಧವರನ್ನು ಒಂದು ಸಾಲಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವ ಏಕೆ? ಪಾಂಡವರು ನಿಮ್ಮ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು. ನಿಮ್ಮೆಲ್ಲರ ಸ್ನೇಹ, ಶಾಂತಿ, ಮಮತೆ ಹೊರತು ಅವರಿಗೆ ಮತ್ತೇನು ಬೇಡ. ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನರೊಡನೆ ಸಮಾನ ಭಾವದಿಂದ ಪ್ರಜಾಪಾಲನೆಯ ಪ್ರಭುತ್ವದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ಅಪ್ರತಿಮನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವರು.
ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಅವರ ಇಷ್ಟಾರ್ಥವನ್ನಾದರೂ ನೆರವೇರಿಸು, ಸಂಧಿಗೆ ಸಮ್ಮತಿಸು. ದಾನವ ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಭಕ್ತಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ, ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುವನು. ಈ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪಾಂಡವರು ಶಾಸ್ತ್ರ ಧರ್ಮ ಇದೆ ಆ ಏಡಿ ಪಾಂಡವರಲ್ಲಿ ಶ್ರೇಷ್ಠ. ಶಾಸ್ತ್ರ ಧರ್ಮ ಇದೆ ಆ ಏಡಿ ಪಾಂಡವರಲ್ಲಿ ರೂಢಿಯವರದೆಂತು ದೇಶನರಿ ಪಾರೈ. ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ ಶ್ರೇಷ್ಠ. ಮೂಢತನವಿದ್ದಲ್ಲವೇ ಈ ಸಂಧಿಯ ಬಯಕೆ ಅರಿತು ನೀದಲ್ಲವಾ. ಅರಿತು ನೀದಲ್ಲವಾ ಭ್ರಾಂತಿ ಮೂಡಿಪೆಯ, ಭ್ರಾಂತಿ ಮೂಡಿಪೆಯ ಮುಕುಂದ. ಶ್ರೇಷ್ಠ ಪಾಂಡವರಿಗೆ ಭಿಕ್ಷಾರ್ಥಿ ಯೋಗ್ಯವಾದ ಜೀವನ ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಧರ್ಮದ ಕಾರ್ಯ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸುವ ಜನಾರ್ದನ. ಯುದ್ಧವು ಕ್ಷತ್ರಿಯ ಧರ್ಮ, ಅರ್ಥ, ಮೋಕ್ಷ, ಕಾಮ ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಹೊರತಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರ, ಭಯಪಡಲಾರದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಹೊಂದಿವೆ. ಇದು ಯುದ್ಧವಲ್ಲ, ಭಯಂಕರವಾದ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳೇನೆಂದು ಕೇಳುವೆಯ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಗಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠರನ್ನು ಕಪಟದಿಂದ ಕೇಳಿದೆಂದು ಮರೆತೀಯ. ಸಹೋದರನ ಪತ್ನಿಯನ್ನು ರಾಜಸಭೆಗಳಿಸಿ ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನೀತ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಮರೆಯಬೇಡ. ಧರ್ಮನಿಷ್ಠರು ಸ್ನೇಹಶೀಲರೂ ಆದ ಪಾಂಡವರು ಜಗನ್ಯವಾದ ರಾಕ್ಷಸ ವೃತ್ತಿಯನ್ನು ತೋರಿಸಿದೆ. ವಾರಣವಾದದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ. ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು ಸುಯೋಧನ. ಅದು ನಿನ್ನ ಬರಿ ಕೆಟ್ಟರೂ ಸರಿ ಕಟ್ಟ ಕಡೆಯದಾಗಿ ಪಾಂಡವರನ್ನು ಕಾಡಿಗಟ್ಟಬೇಕೆಂದು ಪಟ್ಟಿ ಹಿಡಿದ ಈ ಕಟ್ಟದೆ ಕಟ್ಟಾಳವನ್ನು ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲ ಆ ಪಾಂಡವರ ಸತಿ ಪಾಂಚಾಲಿ ಅಂದೇ ತೊಟ್ಟಿನ ಪಣವನ್ನು ಭೂತಗೆ ಪ್ರೇತಗಳ ಗೊಡೆನಾದ ಭೂತನಾಥೇಶ್ವರನ ಕಾಲ್ಕೆಂದು ಕಲಿವಂಶದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡಿಯಲ್ಲಿ ಕೋಚ್ಯವಾದರೂ ಈ ಹಸ್ತಿನಾವತಿಯ ಸಿಂಹಾಸನಾಧೀಶ್ವರನಾದ ನಾನು ಮಾಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರು ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಾರೇ ಆಟ ಮಾಡಿ ಗೆಲ್ಲಲಿ ಒಬ್ಬ ರಾಜ್ಯವ ಕೇಳು ಮುರಾರೇ ಆಟ ಮಾಡಿ ಗೆಲ್ಲಲಿ ಒಬ್ಬ ರಾಜ್ಯವ ಛಲವನ್ನು ಬಿಡದಲೆ ಕೊಡುಗಲಿ ದರ್ಪದಿ ಛಲವನ್ನು ಬಿಡದಲೆ ಕೊಡುಗಲಿ ದರ್ಪದಿ ಛಲವ ಜಯಿಸಿ ಘನಮುದ ದೊಳುನ ಛಲವ ಜಯಿಸಿ ಘನಮುದದಿ ಮೆರೆಯುವೆ ಕೊಡುವುದಿಲ್ಲ ಕಾಡೆಯ ಮಾತಿದ್ದು ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ ದೇಶ ಕೊಡು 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 ರಾಜ್ಯವ ಕೊಡದೆ ಇದ್ದಾರೆ ಬಿಡುವೋನಲ್ಲ. ಕೊಡು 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 ರಾಜ್ಯವ ಸುಯೋಧನ ದೇಶ ಕೊಡು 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 ರಾಜ್ಯವ ಕೊಡದೆ ಇದ್ದಾರೆ ಬಿಡುವೋನಲ್ಲ. ಕೊಡು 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 ರಾಜ್ಯವ ಏತಕ್ಕೆ ವೈರವ ಮಾಡುವುದಿಯೇ?
ಪಾತಗೆ ವೈರವ ಮಾಡುತ್ತೀಯೇ ಪಾತಕಿ ನರ್ಕವ ಸೇರುತ್ತೀಯೇ ಪಾತಕಿ ನರ್ಕವ ಸೇರುತ್ತೀಯೇ ಕೊಡು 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 ರಾಜವ ಕೊಡಾದೆ ಇದ್ದಾರೆ ಬಿಡುವೋನಲ್ಲ ಕೊಡು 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 ರಾಜವ ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ ಏನಿಲ್ಲ ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ ಆಡಿ ಗೆಲ್ಲಲಿ ರಾಜ ನೋಡಿ ಕೊಳ್ಳುವೆನು ಎಷ್ಟ ಆಡಿ ಗೆಲ್ಲಲಿ ರಾಜ ನೋಡಿ ಕೊಳ್ಳುವೆನು ಕೊಡುವುದಿಲ್ಲವ ರಾಜ್ಯವ ಕಾಣೆಯ ಮಾತಿದ್ದು ನಿರಂತರದಲ್ಲಿ ಕೊಡುವುದಿಲ್ಲವ ಕೊಡುವುದಿಲ್ಲವ ರಾಜ್ಯವ ಕೊಡುವುದಿಲ್ಲವ ರಾಜ್ಯವ ಕೃಷ್ಣ ಪಾಂಡವರ ರಾಜ್ಯವನ್ನು ಬಯಸುವುದಾದರೆ ಅದು ರಣರಂಗದಲ್ಲಿ ಶಸ್ತ್ರಾಸ್ತ್ರ ಸ್ಪಷ್ಟ ಸಂಘದಲ್ಲಿ ಸಂತಾನದೆಂದಿಗೂ ರಾಜ್ಯ ದೊರಕುವುದು ಛಲ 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 ತೊಟ್ಟು ಮಾಡುವಿದ್ದ ಕಾಡ ಖಾಯ್ ಸತ್ತರೆ ಸಾವಿದ್ಯ ಬದುಕಿದರೆ ಅಖಂಡ ಸಾಮ್ರಾಜ್ಯ ಹೋಗು ಆ ನಿನ್ನ ಪಾಂಡವರಿಗೆ ಸಂಗ್ರಾಮ ಸಲಕರಣೆ ಸಿದ್ಧಪಡಿಸುತ್ತೆ ತಿಳಿಸಿಬಿಡು ಪಾಂಡವರು ಕೂಡಿ ಬಾಳುವರೆ ಬೇಡ ಬೇಡ ಬರದೆ ಕೃಷ್ಣ ಪಾಂಡವರು ಕೂಡಿ ಬಾಳುವರೆ ಬೇಡ ಬೇಡ ಬರದೆ ತಾಳು ಬರಕದು ಕಾಯುವಾಗಲಿ ತಾಳು ಬರಕದು ಕಾಯುವಾಗಲಿ ಕೊಡಲಾಗಲಿ ಬಿಡಲಾಗಲಿ ಕೊಡಲಾಗಲಿ ಹೇಳಿ ಪಾಂಡವರು ಕೂಡಿ ಬಾಳುವರೆ ಬೇಡ ಬೇಡ ಬರದೆ ಕೃಷ್ಣ ಓರೇಶ್ವರ ಈ ದತ್ತನ ವಾಕ್ಯಗಳನ್ನು ಇಷ್ಟೊತ್ತು ಸಂಘದಲ್ಲಿ ಸುಳ್ಳ ಪಾಂಡವರ ತಲೆಗ ಕಡೆದು ದಳೆಯುಂಟು ಮೆರವೆ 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 ಸುಳ್ಳ ಪಾಂಡವರ ತಲೆಗ ಕಡೆದು ದಳೆಯುಂಟು ಮೆರವೆ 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 ಅದನದಿ ಕಡಲದಿ ಕಡಲದಿ ಜಯಿತೆ ಅದನದಿ ಕಡಲದಿ ಕಡಲದಿ ಜಯಿತೆ ಗಂಡು ಜೀವನ ಎದೆಯನ್ನು ಬಯದು ಗಂಡು ಜೀವನ ಎದೆಯನ್ನು ಬಯದು ಉಳಿದ ನಾಲ್ವರು ರಾಜ್ಯಗಳ ಕಡೆದು ಉಳಿದ ನಾಲ್ವರು ರಾಜ್ಯಗಳ ಕಡೆದು ಜಾತಿಯ ಪಡೆಯುವುದೆಂದು ಜಾತಿಯ ಪಡೆಯುವುದೆಂದು ಸುಳ್ಳ ಪಾಂಡವರ ತಲೆಗಳ ಕಡೆದು ದಳೆಯುಂಟು ಮೆರವೆ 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 ಇದು ಕೌರವರ ರಾಜ್ಯವಲ್ಲ ಪಾಂಡು ನಂದನರ ಮಿತ್ರ ಕೂಟ ನಿನ್ನ ಅನ್ನವನ್ನು ತಿಂದು ಪರಿಪುಷ್ಟರಾದ ಈ ಇದ್ದರು ನಿನ್ನ ನಿಂದನೆಯನ್ನು ಅದೇಗೆ ತಲೆಗದಿತ್ತರಾಗಿ ಕೇಳುತ್ತಿರುವುದು ನಾನು ಸಮಯವು ದೊರಕಿದರೆ ಇವರೆಂತಹ ದ್ರೋಹಚಿತ್ರರಿಗೂ ಎದುರತಕ್ಕರಲ್ಲ ಅಣ್ಣ ನಡೆ ನಾವಿಲ್ಲಿನ ಕೂಡದು ನಡೆ ಸಹೋದರ ಕತಿ ಬೇಡೈತು ಯೋಧನೆ ತೋರಿದ ಜಾತಿಗಳು ಸೈರಣೆ ಕತಿ ಬೇಡೈತು ಯೋಧನೆ ತೋರಿದ ಜಾತಿಗಳು ಸೈರಣೆ ಅದಕ್ಕಿಂತ ಅವರಿಗೆ ಅದೇ ಮಾತಗೊಳ್ಳುವೆ ಕೃಷ್ಣ ಅದಕ್ಕಿಂತ ಕತಿ ಬೇಡೈತು ಯೋಧನೆ ತೋರಿದ ಜಾತಿಗಳು ಸೈರಣೆ ಕತಿ ಬೇಡೈತು ಯೋಧನೆ ತೋರಿದ ಜಾತಿಗಳು ಸೈರಣೆ ಅದಕ್ಕಿಂತ ಅವರಿಗೆ ಅದೇ ಮಾತಗೊಳ್ಳುವೆ ಕೃಷ್ಣ ಅದಕ್ಕಿಂತ ಅವರಿಗೆ ಅದೇ ಮಾತಗೊಳ್ಳುವೆ ಕುಲಹೀನ ಕುಲ ಮರದಯ ಕುಲಗಳು ಕಡಿಯದೆ ಬಿಡುವೆ ಕುಲಹೀನ ಕುಲುವ ಮರದಯ ಕುಲಗಳು ಕಡಿಯದೆ ಬಿಡುವೆ ಕದನ ತೊಳು ನಿನ್ನ ಮಗವ ನಡಗಿದ್ದೆ ಕದನ ತೊಳು ನಿನ್ನ ಮಗವ ನಡಗಿದ್ದೆ ಚದುರರಿಯರ್ ಮರುಳೆ
ಧೈರಿಸಬಲ್ಲವರಾರೈ ಧೈರಿಸಬಲ್ಲವರಾರೈ ಧರ್ಮ ಪುರುಷನೇ ಅಡಗಿದ್ದಾರೆ ಕತಿ ಬೇಡ ಸುಯೋಧನೆ ತೋರಿದ ನಾತಿಗಳು ತೈರಣೆ ಯೋಧನ ಕತಿ ಬೇಡ ಸುಯೋಧನೆ ತೋರಿದ ನಾತಿಗಳು ತೈರಣೆ ತೈರಣೆ ತೈರಣೆ. ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿ ಬಿಟ್ಟಿಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾರ ಸಂದೇಶವನ್ನು ತಿರಸ್ಕರಿಸಿದನು ಉಚಿತವೇ? ಯದುವಂಶದ ಕಳಂಕ ಸ್ವರೂಪ. ನಿನ್ನೀ ವರ್ತನೆ ಅಕ್ಷಮ್ಯ ಅಪರಾಧ ಸುಯೋಧನ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಣಯಿಸಬೇಕು. ಯಾರು ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ನಿರ್ಣಯಿಸಿಬಿಟ್ಟಿದ್ದೇನೆ. ಯಾರಿಗೂ ಸಾರ್ವಭೌಮ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕಿನಿ ಮಾವನವರು ನನಗಾಗಲೇ ಉಚಿತ ಸಲಹೆಯನ್ನು ಕೊಟ್ಟಿದ್ದಾರೆ. ಓಹೋ, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿ ಇರಬೇಕು. ಅದ್ಭುತವಾಗಿಯೇ ಇರುವುದು, ಅದ್ಭುತವಾಗಿಯೇ ಸ್ವೀಕರಿಸು. ನಿಮ್ಮ ಅದ್ಭುತ ಸತ್ಕಾರವನ್ನು ಅದ್ಭುತಕರನಾಗಿಯೇ ಸ್ವೀಕರಿಸುವನು. ಸ್ವೀಕರಿಸು. ಸ್ವೀಕರಿಸುವೆಯಾ ಕೃಷ್ಣ? ಸುಯೋಧನ ಸ್ವೀಕರಿಸು. ಬಂಧಿಸು ಕೃಷ್ಣನನ್ನು. ಯಾರನ್ನು ಬಂಧಿಸಿದ್ರೆ ಮಂದಮತಿಗಳಿರ? ನಿನ್ನನ್ನು, ನಿನ್ನ ಹಾಂಗಳನ್ನು ಬಂಧಿಸಿ ನಿನ್ನ ದುರ್ಗತನಕ್ಕೆ ರಕ್ತ ಶಿಕ್ಷೆ. ದುರ್ಯೋಧನ, ಅದು ನಿಮ್ಮಿಂದ ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಿದಂತೆ ಈಗ ಬಂಧಿಸಿ ನನ್ನನ್ನು. ಅಣ್ಣ, ಮಾಯೆ ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಈ ಸಭಿಕರೆಲ್ಲ ಚಿತ್ರದಂತೆ ಮಾತನಾಡುತ್ತಿರುವುದರಿಂದ ನನಗೇಕೋ ಜ್ಞಾನ ತಪ್ಪಿತು ಅಣ್ಣ. ಸಹೋದರ, ಜ್ಞಾನ ತಪ್ಪಿತೆ? ಈ ಶತ್ರುಗಳ ಮಧ್ಯದಲ್ಲಿ ನಾವಾಗೇನು ಕೆಲಸ? ಕರ್ಣ, ನನ್ನೊಡನೆ ಬರುವೆಯಾ? ಪರಮಾತ್ಮ, ಪರಮಾತ್ಮ ರೇ ಪಾವನ ನಾಮ. ಪರಮಾತ್ಮ ಕರ್ಣ, ಪರಮಾತ್ಮ ರೇ ಪಾವನ ನಾಮ ಪಾಮರನೊಳ್ಳೋ ಕೃಪಯತೋ ನಿಜನಯೇ ಸ್ವಾಮಿ. ಪಾಮರನೊಳ್ಳೋ ಕೃಪಯತೋ ನಿಜನಯೇ ಸ್ವಾಮಿ. ಪರಮಾತ್ಮ ರೇ ಪಾವನ ನಾಮ. ಪರಮಾತ್ಮ ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಕರ್ಣ, ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ದೇವ ದೇವನೇ ಭಕ್ತ ಬಾಂಧವನೇ ಸ್ವಾಮಿ. ದೇವ ದೇವನೇ ಭಕ್ತ ಬಾಂಧವನೇ ಸ್ವಾಮಿ. ಪರಮಾತ್ಮ ರೇ ಪಾವನ ನಾಮ.
ಅಖಿಲ ಗುಣಗಳವಾರಿದೆಯ ಸೋಮಂ ಸಮಸ್ತ ಜಗದಾನಂದಂ ಕುಲಹೀನನು ನಾನು ಕೃಷ್ಣ ಪರಮಾತ್ಮ ಪಳಲಿದೆ ನೈ ಸ್ವಾಮಿ ಸರಳನ ಆದರಿಸಲು ಪರಮಾತ್ಮ ಪಳಲಿದೆ ನೈ ಸ್ವಾಮಿ ಸರಳನ ಆದರಿಸಲು ಇಳೆಯೋಳು ಜನ್ಮವ ತಿಳಿಯದ ಎಂದೋಳು ಪರಮಾತ್ಮ ಇಳೆಯೋಳು ಜನ್ಮವ ತಿಳಿಯದ ಎಂದೋಳು ಶ್ರೀಲೋಲನೆ ಅತಿ ಪ್ರೇಮದಲ್ಲಿ ಸಲಹೆ ಪರಮಾತ್ಮ ಶ್ರೀಲೋಲನೆ ಅತಿ ಪ್ರೇಮದಲ್ಲಿ ಸಲಹೆ ಪರಮಾತ್ಮ ಹರೇ ಪಾವನ ನಾಮ ಪರಮಾತ್ಮ ಕರ್ಣ ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿವೆಂದು ಯೋಚಿಸಿ ನೋಡು ಕರ್ಣ. ಪರಮಾತ್ಮ, ನಾನೆಂತಿದರೂ ನಾನು ಓರ್ವ ಸೋದನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲ ದೇವ. ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ ಕರ್ಣ. ಪರಮಾತ್ಮ, ಕುಲಹೀನನಲ್ಲ ಕೇಳೆನ್ನ ಮಾತ ರವಿಹಂಸದೊಳ್ ಅವತರಿಸಿದವನ ಸುಕುಮಾರ ಬಾ ದುರಧೀರ ಸುಕುಮಾರ ಬಾ ಕರ್ಣ. ಪರಮಾತ್ಮ, ಮಾತೆ ನನ್ನವಳು ಕುಂತಿ ವರ ಪಾಂಡವರ ಜನನೇ ಕರ್ಣ. ಪರಮಾತ್ಮ, ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನೇ ದರೆಯ ಬೆಳಗುವ ರವಿಯ ಕರ್ಣದೇ ಕರ್ಣ. ವಾಸುದೇವ, ದರೆಯ ಬೆಳಗುವ ರವಿಯ ಕರ್ಣದೇ ಮಹಾಮಹಿಮನೆ ನೆನೆಸಿ ಮೆರೆಸಿದವ ರವಿಸುತನೆ ಸುಕುಮಾರ ಬಾ ದುರಧೀರ ಸುಕುಮಾರ ಬಾ ಕರ್ಣ. ಪರಮಾತ್ಮ, ತಳಮಳ ವೇದಕ್ಕೆ ಮನದ ಚಿಂತೆ ತೊರೆ ಕರ್ಣ. ಕರ್ಣ, ತಳಮಳ ವೇದಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದ ಕೀರ್ತಿಯ ಪಡೆದ ಕರ್ಣ. ಅಮಿತ ಭುವನದ ಕೀರ್ತಿಯ ಪಡೆದೆ ಘನತರವೆನಿಸಿದ ಮೇದಿನಿಯೋಳು ನೀ ಕರ್ಣ. ಘನತರವೆನಿಸಿದ ಮೇದಿನಿಯೋಳು ನೀ ಮಹಾಮಹಿಮನೆ ನೆನೆಸಿ ನೆಲೆಸಿದವ ರವಿಸುತನೆ ಸುಕುಮಾರ ಬಾ ದುರಧೀರ ಸುಕುಮಾರ ಬಾ. ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯನೇ ನಿನ್ನ ಜನಕ, ಕುಂತಿದೇವಿಯೇ ನಿನ್ನ ತಾಯಿ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರಲ್ಲವೇ ಕರ್ಣ.
ಪರಮಾತ್ಮ, ಕರ್ಣ, ನನ್ನ ವಂಶವು ಚಂದ್ರವಂಶವೇ, ನನ್ನ ತಾಯಿಯು ಕುಂತಿದೇವಿ, ಪಾಂಡವರು ನನ್ನ ಸಹೋದರರೇ. ಪರಮಾತ್ಮ, ಕರ್ಣ, ಓಹೋ, ಮರೆತಿದ್ದೆನು, ಇದು ಯುದ್ಧದ ಕಾಲ. ಅದು ಅಲ್ಲದೆ ನೀನು ಪಾಂಡವರ ಪಕ್ಷಪಾತಿ, ಅವರ ತಲೆ ಕಾಯಲು ಇಂತಹ ಮಾತುಗಳಿಂದ ನನ್ನನ್ನು ವಂಚಿಸಲು ಬಂದಿರುವೆ ದೇವಾ. ಕರ್ಣ, ಪರಮಾತ್ಮ, ಕರ್ಣ, ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತುಕೊಳ್ಳುವುದೇ? ಪರಮಾತ್ಮ, ದೇವಾ, ಶೋಧನೆಯೇ ಶಾಪ, ಪಾಪಿಯಾದ ಪರಿತಾಪಕ್ಕಿದಾದ ದೇವಾ, ಶೋಧನೆಯೇ ಶಾಪ. ಪರಮಾತ್ಮ, ಬಹುದಿನ ನೊಂದೆ ಬಂಧುಗಳಾರೆಂದು. ವಾಸುದೇವ, ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ಅದನ್ನ ಅಪನಿಂದನೆಯಲ್ಲಿ ಬೆಂದೆ. ವಾಸುದೇವ, ಇಂದು ಅದನ್ನ ಅಪನಿಂದನೆಯಲ್ಲಿ ಬೆಂದೆ. ಬಂದ ವಿಮೋಚನ ಮಾರ್ಗವನರಿಯದೆ. ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ, ಶೋಧನೆಯೇ ಶಾಪ, ಪಾಪಿಯಾದ ಪರಿತಾಪಕ್ಕಿದಾದ ದೇವಾ, ಶೋಧನೆಯೇ ಶಾಪ. ಜನ್ಮ ರಹಸ್ಯದ ಅಂತರವರಿತು, ಜನ್ಮದಾತೆಯ ನಿರ್ದಯವರಿತು. ಕೃಷ್ಣ ಕೃಷ್ಣ ವಾಸುದೇವ, ಜನ್ಮ ರಹಸ್ಯದ ಅಂತರವರಿತು, ಜನ್ಮದಾತೆಯ ನಿರ್ಮಯವರಿತು. ಜೀವಿಸಲೇ ಬರಿ ಸಹಜರ ಜೊತೆಗೂಡಿ. ಜೀವಿಸಲೇ ಬರಿ ಸಹಜರ ಜೊತೆಗೂಡಿ. ಪಾತಕಿ ಜೀವನ ಸಂಕಟ ಕಾರಣ. ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆಯೇ ಶಾಪ, ಪರಿತಾಪಕ್ಕಿದಾದ ದೇವಾ, ಶೋಧನೆಯೇ ಶಾಪ, ವಿಧಿಶಾ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಹಿತ ಮಾಡಿದರೆ ರವರವಾದಿ ನರಕ, ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೇನು? ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ. ಕರ್ಣ, ಪಾಂಡು ಕುವರರ ಸೇರುತ್ತೆ ನೀನು. ಪಾಂಡು ಕುವರರ ಸೇರುತ್ತೆ ನೀನು, ಕರೆಯ
ನಿರುತ ದರೆಯನು ಪರೆಯೈ ಧರ್ಮದ ನಿರುತ ಅನುಜರ ಸೇರೈ ಕರುಣವ ತೋರೈ ಅನುಜರ ಸೇರೈ ಕರುಣವ ತೋರೈ ನೀ ಬಾರೈ ಸೋರಾಚಿತ ಶರದರ ಶರಣರ ಪರವನ ಸೋರಾಚಿತ ಶರದರ ಶರಣರ ಪರವನ ಮಾತನು ಪ್ರೇಮದಿ ಲಾಲಿಸುವೀರ ಕರ್ಣ ದಾನ ಶೂರ ನಿಹ ನಾಂದಿಗ ವಿರುದ ಕರ್ಣ ದಾನ ಶೂರ ನಿಹ ನಾಂದಿಗ ವಿರುದ ಮೆರಸಿ ಗಾನಿಗ ವರಗುಣಶೀಲ ಕರ್ಣ ಮೆರಸಿ ಗಾನಿಗ ವರಗುಣಶೀಲ ಪರೈತ ಪ್ರೇಮಿ ಸುಕೃತಗಾಮಿ ಕರ್ಣ ಪರೈತ ಪ್ರೇಮಿ ಸುಕೃತಗಾಮಿ ವಾಣಿಸ್ವಾಮಿ ವಾಣಿಸ್ವಾಮಿ ಸುರಚಿತ ಶರದರ ಶರಣರ ಪರವನ ಕರ್ಣ ವಾಸುದೇವ ಸುರಚಿತ ಶರದರ ಶರಣರ ಪರವನ ಮಾತನು ಪ್ರೇಮದಿ ಲಾಲಿಸುವೀರ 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 ಕರ್ಣ ಪರಮಾತ್ಮ ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯು ಲೋಕಪವಾದಕ್ಕೆ ದರಿ ನಿನ್ನನ್ನು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದುರ್ವಾಸ ಮುನಿಗಳಿಂದ 5 ಮಂತ್ರಗಳನ್ನು ಉಪದೇಶ ಹೊಂದಿ ಉಪದೇಶ ಹೊಂದಿ ಅವುಗಳಿಂದ ಸೂರ್ಯ ಮಂತ್ರವನ್ನು ಜಪಿಸಿದೆ. ಆಗ ನಿನ್ನ ತಾಯಿಯು ಲೋಕಪವಾದಕ್ಕೆ ಎದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ನಂತರ ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲುಹಿದರು. ಅವರ ಪಾಂಡವರನ್ನು ಕೌರವರನ್ನು ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವಂತೆ ಕರ್ಣ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರ ಆಗಿದ ಪಕ್ಷದಲ್ಲಿ ಪರಮಾತ್ಮ ಆ ಭೀಮಾರ್ಜುನನು ನನ್ನನ್ನು ನೋಡಿದಾಗಲೆಲ್ಲ ಹೇ ಸೂತ, ನೀಚ, ಹೀನ ಕುಲದವನೇ ಎಂದು ಹೀಯಾಡಿಸುತ್ತಿರಲಿಲ್ಲ. ಪರಮಾತ್ಮ, ಅವರಿಗೆ ನಾನು ಅವರ ಅಗ್ರಜನೆಂಬ ವಿಚಾರವು ತಿಳಿಯದೇ ದೇವ. ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವಿಗೂ ಆ ಪಾಂಡವರಿಗೆ ತಿಳಿಯುದು ದೇವ. ಈ ಕರ್ಣನ್ಯಾರು ತಿಳಿಸಲಾರೆಯ? ಇವನನ್ನು ನೋಡಿದರೆ ನನಗೆ ಮುರುಕಂಟಾಗುತ್ತೆ ಎಂದು ಪದೇ ಪದೇ ಕೇಳುತ್ತಿದ್ದಳು. ನಿನ್ನ ತಾಯಿಯಾದ ಕುಂತಿದೇವಿಯು ಅತಿ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಆಕೆ ಮನಸ್ಸನ್ನು ನೋಯಿಸಬೇಡ ಕರ್ಣ. ನಾನು ಬಂದು ಬಹಳ ಹೊತ್ತಾಯಿತು. ಅವಳನ್ನು ಸಂತೋಷಪಡಿಸು. ನಾನಿನ್ನು ಬರಲೇ? ಪರಮಾತ್ಮ, ಆಗಬಹುದು ದೇವ, ಆಗಬಹುದು. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಹಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರನ್ನು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆ ಬಳುಳ್ಳ ರುದ್ರಾಂತ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜನ್ಮೆಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಪಾಂಡುರಾಜ, ಕುಂತಿದೇವಿ, ಮಾತೃದೇವಿಯರು ನನ್ನ ಜನನಿ ಜನಕರೇ. ಪರಶಿವನೊಡನೆ ಸರಿ ಸಮಾನವಾಗಿ ಹೋರಾಡಿ ಪಾಶುಪಶಾಸ್ತ್ರವನ್ನು ಪಡೆದು ದಶದಿಕ್ಕುಗಳಿಂದ ನಾಮಾಂಕಿತನಾದ ನನ್ನ ಪರಮ ವೈರ್ಯಜ್ಞ ನನ್ನ ಸಹೋದರನೇ. ಹೇ ಅರ್ಜುನ, ನಿನ್ನನ್ನು ಏತದಲ್ಲಿ ಕೊಲ್ಲುವುದಾಗಿ ನಾನು ಪ್ರತಿಜ್ಞೆ ಮಾಡುವನಲ್ಲೋ. ನಿನ್ನ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಮಳುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ನಾನು ಹೇಗೆ ನೋಡಲಿ? ಬಂಧು ಬಾಂಧವರು ಯಾರೆಂದು ವ್ಯಥೆ ಪಡುತ್ತಿದ್ದ ನನಗೆ
ಬಂಧು ಬಾಂಧವರು ಇಂಥವರೇ ಎಂಬ ತಿಳಿದ ಬಳಿಕ ಎಂತಹ ಉಭಯ ಸಂಕಟವು ಪ್ರಾಪ್ತವಾಯಿತು. ಅಯ್ಯೋ ಪಾಪಿಕರ್ಣ, ಪಾಂಡು ಪುತ್ರನಾದ ನೀನು ಪಾಂಡವರನ್ನೇ ಕೊಲ್ಲಲು ಹೊರಟಿರುವೆಯಲ್ಲ. ಆ ವಿಧಿಯೇ ಕೊಲ್ಲಲ್ಲೇ ಪಾಂಡುಕುಮಾರರಂ ಕೊಲ್ಲಲ್ಲೇ ಕೊಲ್ಲಲ್ಲೇ ಪಾಂಡುಕುಮಾರರಂ ಕೊಲ್ಲಲ್ಲೇ ದುರದ ತಮ್ಮಂದಿರನ್ನ ಕೊಲ್ಪುದೇ ಕೊಲೆದ ನಾಂಬಿಟೊಡೆ ಕೊಲೆದ ನಾಂಬಿಟೊಡೆ ಕೌರವೇಂದ್ರ ಈ ದರೆಯೋಳ್ ಸುಖ ಸಂಪತ್ತಿ ಬಾಳ್ತೇನೆ ಚಲದಿಂ ಪಾರ್ಥನರುಂಡವಂ ತರಿದು ಚಲದಿಂ ಪಾರ್ಥನರುಂಡವಂ ತರಿದು ಮಸ್ವಾಮಿಗೆ ನಮ ಸ್ವಾಮಿ ಕೌರವೇಂದ್ರನಿಗೆ ಆನಂದವಂ ಸಲ್ಲಿಸಲ್ ಸಾಗದೆ